ಏನಾರು ಹಾಕೋದು ಮಾಲಿ. ಶಬಾಷ್ ಪವನ್, ಇದಾಕೋ ಎಲ್ತು ಬ್ಯಾಂಡೇಜ್ ಅನ್ನು ಸುತ್ಕೋ. ಯಪ್ಪ ಡೆಡ್ ಫುಲ್. ನೀನ್ ಆಟ ಪವನ್ ಹತ್ರ ನೋಡ್ದೆ ಇವತ್ತು ಮಾಡ್ದ. ಪವನ್ ಹೆಲ್ತ್ ಕಿಟ್ ಬೀಳಿದ್ಯಾ ಅಣ್ಣ? ಇಷ್ಟು ಬಾಡಿ ಐತನ್ನು, ಇಷ್ಟು ಬಾಡಿ ಐತಿ, ಎಲ್ಲೋ ಒಂದ್ ಕಡೆ ಮಾಡ್ಕೊ. ಅವ್ರಿಗೆ ಅನ್ನು ಏನಂದ್ರೆ ಎಷ್ಟೈತೆ ಒಂದೇ. ಅವ್ನು ಏನೋ ಎಸ್ತ ಪವನ್ ಎಲ್ಲೆಸ್ತ ಗೊತ್ತಿಲ್ಲ. Watch out! ಝೋನ್ ಅಲ್ಲಿ ಇದೀರಪ್ಪ ನೀವು? ಇಲ್ಲ, ಇದಾದ್ಮೇಲೆ ಇನ್ನೊಂದ್ ಝೋನ್ ಬರುತ್ತೆ ಅನ್ಸುತ್ತೆ. ನಾನು ನೀ ನೋಡಿ ನಾನು ಹೀಲ್ ಮಾಡ್ತೀನಿ ಅಂತ ಹೊಡಿ ಅಂದ ತಕ್ಷಣ ಆಚೆ ಹೋಗಿ ಹೊಡಿಯೋದೆಲ್ಲ ಮಾಡ್ಬೇಡ. ಎಲ್ಲ ಬೂಸ್ಟ್ ಹಾಕ್ರಿ ಫಸ್ಟ್. ಪವನ್ 2 ಕಿಟ್ ತಗೋ. ಇದು 2 ಕಿಟ್ ಇಲ್ಲ ಬಿಡು, ಮುಗಿಕೊಂಡು ಹಾಕೊಂಡ್ಬಿಟ್ಟಿದ್ದೀನಿ. ಪವನ್ ಶಾರ್ಟ್ ರೇಂಜ್ ಅಲ್ಲಿ ಬರ್ಲಿ ಎಲ್ಲಾರು, ಚೆನ್ನಾಗಿ ಕೊಡ್ತೀನಿ. ಐಡಿಯಾ ಲೇ 4 ಜನ 6 ಜನ ಇಲ್ಲೋರು ಈ ಸರ್ಕಲ್ ಅಲ್ಲಿ, ಎಲ್ಲ ಈ ಬಿಲ್ಡಿಂಗ್ ಅಲ್ಲಿ ಅವರೆಲ್ಲ. ಆದ್ರೆ ಏನೋ ಬಂತಾನು. ಎಲ್ಲಿ ಹೀಲ್ ಬ್ಯಾಟಲ್ ಆಡೋನು ಹೊಡೆಯಕ್ ಹೋಯ್ತವನೆ. 3x 4x 2x. Okay. Fucking 5 seconds. ಹೋಗನು ಆಚೆ ಅಲ್ಲೋ, ಝೋನ್ ಒಳಗೆ ಹೋಗು ಹೊಡಿಯಕ್ಕೆ. ಯಪ್ಪ ಎಲ್ಲ ಬಿದ್ರು ಪವನ. ನೀನ್ ಹಾಕೊಂತಾನೆ ಬಿಡ್ಬೇಡ ಪವನ. Yeah, boy. ಲಾಸ್ಟ್ ತರ ಎಲ್ಲ ಇಟ್ಟು ರೆಕಾರ್ಡ್ ಮಾಡ್ಕೊಂಡವ್ರೆ ಪವನ್, ಡೆಡ್ ಫುಲ್ ರೆಕಾರ್ಡ್ ಮಾಡ್ಕೊ ಡ್ಯಾನ್ಸ್. ಒಬ್ನೇ ಬದುಕಿದ್ಯಾ ಈ ಪವನ ಲೆಫ್ಟ್ ಹೊಡಿ, ಕೆಳಗೆ ಗುರು. ಲೆಫ್ಟ್ ಕೆಳಗೆ ಇಲ್ಲಿ ನೋಡಿ, ಇಲ್ಲಿ ಲೆಫ್ಟ್ ಅಲ್ಲಿ ನೋಡು, ಎಲ್ಲ ಇಲ್ಲೇ ಕೂತವ್ರೆ.